ಸೊ ಎಲ್ಲರ ಬಾಯಲ್ಲೂ ಮೇಕಿಂಗ್ ಸದ್ದು ಮಾಡ್ತಿದೆ, ಡಿರೆಕ್ಷನ್ ಸದ್ದು ಮಾಡ್ತಿದೆ. ಸೊ ನೀವು ಒಂದ್ ಕಡೆ ಹೇಳ್ತೀರಿ ನಾನು ಹ್ಯಾಪಿ ಆಗಿದ್ದೀನಿ ಅಂತ. ಸೊ ನೀವುಂಟು ಮಾಧ್ಯಮದವರು ಉಂಟು ಸರ್, ಪ್ಲೀಸ್ ಇಲ್ಲಿ. ನಮಸ್ತೆ ಎಲ್ಲಾ ಮಾಧ್ಯಮ ಮಿತ್ರರಿಗೆ, ಎಲ್ರಿಗೂ ನಮಸ್ತೆ ಮಾಧ್ಯಮ ಮಿತ್ರರಿಗೆ, ಮತ್ತೆ ನಮ್ಮ ಎಲ್ಲ ಸಿನಿ ಪತ್ರಕರ್ತರಿಗೆ ಎಲ್ಲರಿಗೂ ತುಂಬಾ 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 ಖುಷಿ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ ಈ ಖುಷಿಗೆ ಕಾರಣ ನೀವು ಕೊಟ್ಟಂತ ಒಂದು ಸಪೋರ್ಟ್. ಮೀಡಿಯಾ, ಟಿವಿ ಮೀಡಿಯಾ ಆಗ್ಬೋದು, ಪೇಪರ್ ಮೀಡಿಯಾ ಆಗ್ಬೋದು, ಯೂಟ್ಯೂಬ್ ಚಾನೆಲ್ಸ್ನವ್ರು ಆಗ್ಬೋದು, ಎಲ್ಲರೂ ನಮ್ಮ ಜೊತೆಗೆ ನಿಂತು ನಮ್ಮ ಮೊದಲನೇ ದಿನದಿಂದನೂ ನಮ್ಮ ಸಿನಿಮಾ ರಿಲೀಸ್ ಆಗೋವರೆಗೂ ಮತ್ತೆ ಈ ಮುಂದಕ್ಕೂ ನಮ್ಮ ಜೊತೆಗೆ ನಿಂತಿದ್ದೀರ. ನೀವು ಕೊಟ್ಟಂತ ಸಪೋರ್ಟ್ ತುಂಬಾ ಅದ್ಭುತವಾಗಿತ್ತು, ತುಂಬಾ ಬಲವಾಗಿತ್ತು ನಮ್ಮ ಮಾರ್ಟಿನ್ ಸಿನಿಮಾಗೆ. ಈ ಸಕ್ಸಸ್ ಮೀಟ್ನ ಕರೆದಿರೋ ಉದ್ದೇಶ ಏನಂತಂದ್ರೆ ಆ ಖುಷಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ಆಸೆ ಇತ್ತು, ಅದಕ್ಕೋಸ್ಕರ ಕರೆದಿದ್ವಿ. ಇಡೀ ಎಂಟೈರ್ ಕರ್ನಾಟಕ ನಮಗೆ ಶುಕ್ರವಾರದಿಂದನೂ, ಅದೇ ನಮ್ಮ ಕುಮಾರ್ ಹೇಳ್ದಂಗೆ ಮಧ್ಯಾಹ್ನ ಶೋಯಿಂದನೂ ನಿನ್ನೆ ರಾತ್ರಿವರೆಗೂ ತುಂಬ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಐ ಆಮ್ ವೆರಿ ವೆರಿ ಹ್ಯಾಪಿ. ಏನಕ್ಕೆ ಅಂತಂದರೆ ಈ ಬಿ ಸಿ ಸೆಂಟ್ರಲ್ಲಿ ಈ ಸಿನಿಮಾ ತುಂಬ ಅದ್ಭುತವಾಗಿದೆ, ಬೆಂಗಳೂರಿಗಿನ್ನ ಅಂತ ಹೇಳ್ಬೋದು. ಬೆಂಗಳೂರಲ್ಲೂ ಇವತ್ತು ಮಧ್ಯಾಹ್ನದಿಂದ ತುಂಬ ಅದ್ಭುತವಾಗಿದೆ ಅಂತಂದ್ಬಿಟ್ಟು ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಮತ್ತೆ ಎಲ್ಲ ಆಡಿಯನ್ಸ್ ಒಂದು ಪ್ರಶಂಸೆಗಳನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಈ ವರ್ಷದ ತುಂಬಾ ತುಂಬಾ ಜಾಸ್ತಿ ಕಲೆಕ್ಷನ್ ಆಗಿರುವಂತಹ ಸಿನಿಮಾ ಮಾರ್ಟಿನ್ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಐ ಆಮ್ ವೆರಿ ವೆರಿ ಹ್ಯಾಪಿ. ನಾವು ನಮ್ಮ ಸಿನಿಮಾ ಬಗ್ಗೆ ಹೇಳ್ಕೊಳ್ಳೋದಕ್ಕಿಂತ ಜನಗಳು ಹೇಳ್ತಾ ಇದಾರಲ್ಲ, ಅದಕ್ಕೆ ಖುಷಿ ಆಗ್ತಿದೆ ಮೇಡಮ್. ಸರ್, ರಿಲೀಸ್ ಪ್ಲಾನ್ ಬೇರೆ ಇದೆ ಬೇರೆ ದೇಶದಲ್ಲಿ, ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ಅಂದ್ರೆ ನಮ್ಮ ಕರ್ನಾಟಕ ಬಿಟ್ಟು ಹೈದರಾಬಾದ್ ಅಲ್ಲಿ ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ ರೆಸ್ಪಾನ್ಸ್, ಮತ್ತೆ ಬಾಂಬೆ ಅಲ್ಲಿ ಚೆನ್ನಾಗಿದೆ. ನೆಕ್ಸ್ಟ್ ವೀಕ್ ಬೇರೆ ನಮ್ಮ ಹೊರದೇಶದಲ್ಲಿ ನೆಕ್ಸ್ಟ್ ವೀಕ್ ಬೇರೆ ಬೇರೆ ಲ್ಯಾಂಗ್ವೇಜಸ್ ಗಳೇನಿದೆ ಅದು ನೆಕ್ಸ್ಟ್ ವೀಕ್ ಅಲ್ಲಿ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಎಲ್ಲರೂ ಇದೇ ರೀತಿ ನಮ್ಮ ಮಾರ್ಟಿನ್ ಸಿನಿಮಾಗೆ ಅದ್ಭುತವಾಗಿ ನೀವು ಕೊಟ್ಟಂತ ಸಪೋರ್ಟ್ ಹೀಗೆ ಮುಂದುವರಿಲಿ ಅಂತ ಹೇಳ್ತೀನಿ. ಮತ್ತೆ ನನ್ನ ಈ ಸಿನಿಮಾ ಜರ್ನಿಯಲ್ಲಿ ನನ್ನ ಧ್ರುವನ್ಗೆ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ, ವೈಭವಿಗೆ, ಮತ್ತೆ ಈ ಸಿನಿಮಾನ ನಿರ್ಮಾಣ ಮಾಡಿದಂತ ಉದಯ್ ಮೆಹತಾ ಅವ್ರಿಗೆ ಮತ್ತೆ ಸೂರಜ್ ಮೆಹತಾ ಅವ್ರಿಗೆ. ಯಾಕೆಂತಂದ್ರೆ ಅವ್ರು ಯಾರು ಇಲ್ದೇನೆ ಈ ಸಿನಿಮಾ ಕಂಪ್ಲೀಟ್ ಆಗ್ತಾ ಇರಲಿಲ್ಲ, ಮತ್ತೆ ನನ್ನ ಎಲ್ಲಾ ಟೆಕ್ನಿಷಿಯನ್ಗಳಿಂದ. ಇದೇ ರೀತಿ ಒಂದು ಇನ್ನೊಂದು ಮಾತು ಏನು ಹೇಳ್ತೀನಿ ಅಂತಂದ್ರೆ ಯಾವುದೇ ಕೆಟ್ಟ ಫೇಸ್ಬುಕ್ ಅಲ್ಲಾಗ್ಲಿ ಮತ್ತೆ ಇನ್ಸ್ಟಾದಲ್ಲಾಗ್ಲಿ ಯಾವ್ದ್ರಲ್ಲಾದ್ರೂ ಕೆಟ್ಟ ರಿವ್ಯೂಸ್ನ ಬಂದ್ರೆ ತಲೆ ಕೆಡಿಸ್ಕೋಬೇಡಿ. ಬಂದು ನೀವಾಗ ನೀವೇ ಬಂದು ಸಿನಿಮಾ ನೋಡಿ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅಂತ ನೀವು ಡಿಸೈಡ್ ಮಾಡಿ. ಯಾಕೆಂತಂದ್ರೆ ಒಂದು ತಂಡ ಒಳ್ಳೇದನ್ನ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಇನ್ನೊಂದು ತಂಡ ಹಿಂದೆ ಕೆಟ್ಟದನ್ನ ಮಾಡೋದಕ್ಕೆ ಯಾರ್ಯಾರೋ ಒಂದಷ್ಟು ಜನ ಇರ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾಕೆಂದ್ರೆ ಕರ್ನಾಟಕದ ಜನ ನೀವೇ ನೀವು ಬುದ್ಧಿವಂತರು. ನೀವೇ ಬಂದು ಸಿನಿಮಾ ನೋಡಿ ಸಿನಿಮಾಗೆ ಯಾವ ರೀತಿ ಇದೆ ಅಂತ ನೀವು ಅಪ್ರಿಷಿಯೇಟ್ ಮಾಡಿ ಅಂತ ಹೇಳ್ತೀನಿ. ಥ್ಯಾಂಕ್ ಯು ಸೋ ಮಚ್.